ತುಂಬ ಬಿಸಿ ಇದೆ ಇಲ್ಲಿ ಸಿಚುವೇಶನ್ ಬಿಕಾಸ್ ತುಂಬ ಕಾಂಟ್ರವರ್ಷಿಯಲ್ ಕ್ವೆಶ್ಚನ್ಸ್ ನ ನಾನು ತಗೊಂಡ್ಬಂದಿದ್ದೀನಿ ಇವತ್ತು ಸರ್ ಮುಂದೆ ಇಡಕ್ಕೆ ಕ್ವೆಶನ್ಸ್ಗೆ ಆನ್ಸರ್ ಮಾಡಲೇಬೇಕು ತುಂಬ ನೆಗೆಟಿವ್ ಕಮೆಂಟ್ ಯಾವತ್ತೂ ಇದ್ದೇ ಇರುತ್ತೆ ನಮ್ಮ ಚಾನೆಲ್ಸ್ಗೆ ಸಕ್ಸಸ್ಫುಲ್ ಟ್ರೇಡರ್ ಆಗೋಕೆ ಆಗೋದೇ ಇಲ್ವಾ ನಿಮ್ಮ ಪ್ರಕಾರ ಹೆಂಗಂದ್ರೆ ಫೋರ್ತ್ ಸ್ಟೇಜ್ ಆಫ್ ಕ್ಯಾನ್ಸರ್ ಇದ್ದಂಗೆ ಬದುಕ್ಬೋದು ಬದುಕದೇನು ಇರ್ಬೋದು ಸಾಯ್ಬೋದು ಬಟ್ ಸಾಯೋ ಚಾನ್ಸ್ ಜಾಸ್ತಿ ಇದೆ ಅಲ್ಲಿ ಹಾವು ಕಚ್ಚುತ್ತೆ ಅಂತಿದ್ರೆ ಮತ್ತೆ ಹೋಗಿ ಹಾವು ಬಿಲ್ಲದಲ್ಲೇ ಕೈ ಹಾಕ್ತೀನಿ ಅಂದ್ರೆ ನಾವೇನು ಮಾಡೋದು ಎಕ್ಸಾಕ್ಟ್ಲಿ ಚಕ್ರದಲ್ಲಿ ಮಿಡ್ಲ್ಗೆ ಹೊಡಿಬೇಕು ಅದು ಹೊಡಿಯೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ಸೊ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಟ್ರೇಡರ್ ಮಾರ್ಕೆಟ್ ಅಲ್ಲಿ ಮಿನಿಮಮ್ 4 ವರ್ಷ 5 ವರ್ಷ ಪಳಗಿರೋರು ಬೆಸ್ಟ್ ಇಡೀ ಪ್ರಪಂಚ ನಡೀತಾ ಹಂಗೆ ಇಲ್ಲಿ ಗಿಮಿಕ್ ಮಾಡೋದಕ್ಕೆ ಏನೂ ಚಾನ್ಸ್ ಇಲ್ಲ ನಮಸ್ತೆ ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ಟಿ ಡಿ ಅಕಾಡೆಮಿ ಕನ್ನಡ ಚಾನಲ್ ಸೊ ಲಾಸ್ಟ್ ಟೈಮ್ ಒಂದು ಸೆಷನ್ ಮಾಡಿದ್ವಿ ಇದೇ ಥರ ಕ್ಯೂ ಎನ್ ಎ ಕ್ವಶನ್ ಆ್ಯಂಡ್ ಆನ್ಸರ್ ಸೊ ಜನಗಳು ಮಾಡಿರುವ ಕಮೆಂಟ್ಸ್ಗಳಿಗೆ ನಮ್ಮ ಸರ್ ಉತ್ತರ ಕೊಡ್ತಿದ್ರು ಸೊ ಅದರದೇ ಸೆಕೆಂಡ್ ಪಾರ್ಟ್ ಅಂತ ಅಂದ್ಕೊಳ್ಳಿ ಇಲ್ಲಾಂದರೆ ಒಂದು ಹೊಸ ಎಪಿಸೋಡ್ ಅಂತಲೇ ಅಂದ್ಕೊಳ್ಳಿ ಸೊ ಟುಡೇ ಅಗೇನ್ ಮನೋಜ್ ಸರ್ ಬಿಡುವು ಮಾಡಿಕೊಂಡು ಇದನ್ನು ಉತ್ತರ ಕೊಡ್ತೀನಿ ಅಂತ ಹೇಳಿ ಬಂದಿದ್ದಾರೆ ಇವತ್ತು ಸೊ 10 ಕ್ವಶನ್ಸ್ ಮತ್ತೆ ನಾವು ಸೇಮ್ ಯೂಟ್ಯೂಬ್ ಚಾನಲಲ್ಲಿ ನಮಗೆ ಜನ ಏನು ಕಮೆಂಟ್ ಮಾಡ್ತಾ ಇದ್ದಾರೆ ಅದನ್ನೇ ನಾವು ಎತ್ತಿ ಇವತ್ತು ಸರ್ ಹತ್ರ ಕೇಳ್ತಾ ಇದ್ದೀವಿ ಸೊ ದಟ್ ನಿಮಗೂ ಒಂದು ಕ್ಲಾರಿಟಿ ಸಿಗುತ್ತೆ ಕಮೆಂಟ್ಸ್ಗಳಿಗೆ ನಾವು ಯೂಶ್ವಲಾಗಿ ಕಮೆಂಟ್ಸ್ಗಳಿಗೆ ಅಲ್ಲೇ ರಿಪ್ಲೈ ಮಾಡ್ತೀವಿ ಬಟ್ ಕೆಲವೊಂದು ಕ್ವಶನ್ಗಳು ಅಲ್ಲೇ ಉಳಿದೋಗ್ಬಿಟ್ಟಿರುತ್ತೆ ಆ್ಯಂಡ್ ಕೆಲವೊಂದು ಜನ ನೆಗೆಟಿವ್ ಕಮೆಂಟ್ಸ್ ಕೂಡ ಇರುತ್ತೆ ಸೊ ಅದನ್ನು ನಾವು ಹೇಗೆ ಟೇಕ್ ಮಾಡ್ತೀವಿ ಅಂತ ಸೊ ನಮ್ಮ ಜೊತೆ ಇದ್ದಾರೆ ಇವತ್ತು ಮನೋಜ್ ಕುಮಾರ್ ನಮಸ್ತೆ ಸರ್ ನಮಸ್ತೆ ಸೊ ಲೆಟ್ ಸ್ಟಾರ್ಟ್ ಸರ್ ತುಂಬ ಬಿಸಿ ಇದೆ ಇಲ್ಲಿ ಸಿಚುವೇಶನ್ ಬಿಕಾಸ್ ತುಂಬ ಕಾಂಟ್ರವರ್ಷಿಯಲ್ ಕ್ವೆಶನ್ಸ್ನ ನಾನು ತೊಗೊಂಬಂದಿದ್ದೀನಿ ಇವತ್ತು ಸರ್ ಮುಂದೆ ಇಡೋಕ್ಕೆ ನೋಡೋಣ ಬಿಕಾಸ್ ಜನ ಎಲ್ಲ ಕೇಳ್ತಾರೆ ಈ ಥರ ನಾರ್ಮಲ್ ಕ್ವೆಶನ್ಸ್ಗೆ ಎಲ್ಲರೂ ಆನ್ಸರ್ ಮಾಡೇ ಮಾಡ್ತಾರೆ ಅಂತ ಜನ ಹೇಳ್ತಾರೆ ಬಟ್ ಆ ನೆಗೆಟಿವ್ ಕಮೆಂಟ್ಸ್ಗೂ ನಮ್ಮ ಸರ್ ಆನ್ಸರ್ ಮಾಡೋಕ್ಕೆ ಅಂತ ಹೇಳಿ ಇವತ್ತು ಈ ಸೆಷನ್ ಮಾಡ್ತಾ ಇದ್ದೀವಿ ಅಂತ ಒಂದು ಸ್ವಲ್ಪ ಟೆಕ್ನಿಕಲ್ ಕ್ವೆಶನ್ಸ್ ಕೂಡ ಇದೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಸೊ ಅದನ್ನು ನಾನು ನಿಮಗೆ ಇವತ್ತು ಕೇಳ್ತೀನಿ ಸರ್ ಸೊ ಸ್ಟಾರ್ಟ್ ಮಾಡೋಣ ಸೊ ನಿಮ್ಗೆ ಹೇಗೆ ಅನ್ನಿಸ್ತಿದೆ ಸರ್ ಲೈಕ್ ಸೆಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾವಾಗಲೂ ಕ್ವೆಶನ್ಸ್ಗೆ ಆನ್ಸರ್ ಮಾಡಲೇಬೇಕು ತುಂಬ ಜನಗಳಿಗೆ ಐ ಮೀನ್ ತುಂಬ ಸ್ಟೂಡೆಂಟ್ಸ್ಗೆ ಒಂದು ಕ್ವೆಶನ್ ಇದ್ದೇ ಇರುತ್ತೆ ದಟ್ ಮಾರ್ಕೆಟಲ್ಲಿ ಯಾವ ರೀತಿ ಏನಾಗುತ್ತೆ ಆ್ಯಂಡ್ ನಮ್ಮ ಇನ್ಸ್ಟಿಟ್ಯೂಟ್ ಹೆಂಗೆ ನಡೀತಿದೆ 95% ಜನ ಕಳ್ಕೊಬೇಕಾದ್ರೆ ನೀವ್ಯಾಕೆ ಕೋಚಿಂಗ್ ಕೊಡ್ತಾ ಇದ್ದೀರಾ ಅಂತೆಲ್ಲ ಬಂದಿದೆ ಕ್ವೆಶನ್ಸು ಎಸ್ ಶೋರ್ ಸರ್ ಸೊ ಲೆಟ್ ಸ್ಟಾರ್ಟ್ ದ ಕ್ವೆಶನ್ ಸೊ ಫಸ್ಟ್ ಕ್ವೆಶನ್ ಒಂದೇ ಕ್ವೆಶನಲ್ಲಿ 2 ಕ್ವೆಶನ್ ಕೇಳಿದ್ದಾರೆ ಸೊ ಇವರ ಹೆಸರು ವೆಂಕಟೇಶ್ ಮಲ ಗೌಡ್ರು ಅಂತ ಸೊ ಇವ್ರು ಕೇಳ್ತಾ ಇದ್ದಾರೆ ಸರ್ ಐ ಹ್ಯಾವ್ 2 ಕ್ವೆಶನ್ಸ್ ಒಂದು ಘನಶ್ಯಾಮ್ ನಿಮಗೆ ಘನಶ್ಯಾಮ್ ಬಗ್ಗೆ ನಿಮಗೆ ಗೊತ್ತಿರ್ಬೋದು ಹಿ ಸೇಸ್ ವಿ ಕ್ಯಾನ್ ಮೇಕ್ ಕ್ರೋರ್ಸ್ ಇನ್ ಆಪ್ಷನ್ ಬೈಯಿಂಗ್ ಆ್ಯಂಡ್ ಹೀ ಈಸ್ ಶೋಯಿಂಗ್ ಹಿಸ್ ಪಿ ಎನ್ ಎಲ್ ಆಫ್ ಕ್ರೋರ್ಸ್ ಸ್ಟಿಲ್ ಮೆನಿ ಪೀಪಲ್ ಆರ್ ಡೂಯಿಂಗ್ ಸೊ ಬಟ್ ಐ ಆಮ್ ಕನ್ಫ್ಯೂಸ್ಡ್ ಆಪ್ಷನ್ ಬೈ ಆರ್ ಸೆಲ್ ಅಂತ ಹೇಳ್ತಾರೆ ಸರ್ ಫಸ್ಟ್ ಕ್ವೆಶನ್ ಇದಕ್ಕೆ ಏನು ಡೆಫಿನೆಟ್ಲಿ ಆಪ್ಷನ್ ಬೈಯಿಂಗ್ ಮಾಡಿ ದುಡ್ಡು ಮಾಡ್ಬೋದು ಸೊ ಘನಶ್ಯಾಮ್ ಇಸ್ ಅ ಬೆಸ್ಟ್ ಎಕ್ಸಾಂಪಲ್ ಫಾರ್ ದಟ್ ಬಟ್ ಒಂದು ಅವ್ರದ್ದು ಲೇಟೆಸ್ಟ್ ಒಂದು ಇಂಟರ್ವ್ಯೂವಲ್ಲಿ ಅವರು ಜಸ್ಟ್ 2 ಮಂತ್ಸ್ ಪಿ ಎಂಡ್ ಎಲ್ ತೋರಿಸ್ತಾರೆ ಅವರು ಎಂಟೈರ್ 1 ಇಯರ್ದು ತೋರಿಸಲ್ಲ ಅಲ್ಲೇ ಅಲ್ಲೇ ಅರ್ಥ ಆಗುತ್ತೆ ಆಪ್ಷನ್ ಬೈಯರ್ಸು ಎಷ್ಟು ಸುಳ್ಳು ಹೇಳ್ತಾರೆ ಅಂತ ಸೊ ಆಪ್ಷನ್ ಬೈಯರ್ ಆದರೆ ನೀವು ಸಹ ಸುಳ್ಳು ಹೇಳಬೇಕಾಗುತ್ತೆ ಬಿಕಾಸ್ ಯು ಕೆನಾಟ್ ಮೇಕ್ ಕನ್ಸಿಸ್ಟೆಂಟ್ ಪ್ರಾಫಿಟ್ಸ್ ಸೊ ಆಪ್ಷನ್ ಬೈಯಿಂಗಲ್ಲಿ ಒಂದು ದಿವಸ 1 ಕೋಟಿ ಮಾಡಿದ್ರೆ ಇನ್ನೊಂದು ದಿವಸ 2 ಕೋಟಿ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಬಟ್ ಅಗೇನ್ ಐಮ್ ಟೆಲಿಂಗ್ ನಿಮ್ಮ ಕನ್ವಿಕ್ಷನ್ ಕರೆಕ್ಟಾಗಿದ್ದು ನೀವು ಟೆಕ್ನಿಕಲಿ ಸ್ಟ್ರಾಂಗ್ ಇದ್ದರೆ ಆಪ್ಷನ್ ಬೈಯಿಂಗಲ್ಲೂ ಸಹ ದುಡ್ಡು ಮಾಡ್ಬೋದು ಬಟ್ ಟೆಕ್ನಿಕಲ್ಸ್ನ ಯಾರು ನಂಬಲ್ವೋ ಆ ಟೆಕ್ನಿಕಲ್ಸು ಚಾರ್ಟ್ ಟ್ರೇಡಿಂಗು ಅವಶ್ಯಕತೆ ಇಲ್ಲ ಅನ್ಸುತ್ತಲ್ಲ ಅವ್ರ ಆಪ್ಷನ್ ಸೆಲ್ಲಿಂಗ್ ಅವ್ರಿಗೆ ಬೆಸ್ಟ್ ಅನ್ಸುತ್ತೆ ಅಲ್ಲ ಸರ್ ಅವ್ರದೇ ಇನ್ನೊಂದು ಕ್ವೆಶನ್ ಇದೆ ಸೊ ಅವ್ರು ಹೇಳ್ತಿದ್ದಾರೆ ಕೆಲವೊಂದು ಸ್ಟ್ರಾಟಜಿಗಳು 10 out of 7 ಪ್ರಾಫಿಟ್ ಕೊಡ್ತವೆ ಎಲ್ಲರೂ ಅದೇ ಸ್ಟ್ರಾಟಜಿ ಯೂಸ್ ಮಾಡಿದ್ರೆ ಲ್ಯಾಕ್ಸ್ ಆಫ್ ಪೀಪಲ್ ಸೇಮ್ ಸ್ಟ್ರಾಟಜಿನ ಯೂಸ್ ಮಾಡಿದ್ರೆ ಏನಾಗುತ್ತೆ ಐ ಹೋಪ್ ದೀಸ್ ಕ್ವೆಶನ್ ವಿಲ್ ಬಿ ಆನ್ಸರ್ಡ್ ಪ್ರಾಪರ್ಲಿ ನಾಟ್ ಇನ್ ಶಾರ್ಟ್ ಆನ್ಸರ್ ಅಂತ ಹೇಳ್ತಿದ್ದಾರೆ ಸೊ ಡೆಫಿನೆಟ್ಲಿ 7 out of 10 ಪ್ರಾಫಿಟಬಲ್ ಆಗುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ದೋಸ್ ಸ್ಟ್ರಾಟಜೀಸ್ ವಿಲ್ ಬಿ ವೆರಿ ಸಿಂಪಲ್ ಆ್ಯಂಡ್ ದೋಸ್ ಸಿಂಪಲ್ ಸ್ಟ್ರಾಟಜೀಸ್ ವಿಲ್ ಫೇಲ್ ಮಲ್ಟಿಪಲ್ ಟೈಮ್ಸ್ ಸೊ ಎಷ್ಟೋ ಜನಕ್ಕೆ ಸಿಂಪಲ್ ಸ್ಟ್ರಾಟಜೀಸು ಹಾಕಿರ್ತೀರಾ ಅದು ಮಲ್ಟಿಪಲ್ ಟೈಮ್ಸ್ ಫೇಲ್ ಆಗ್ತಾನೆ ಇರುತ್ತೆ ಅವ್ರು ಹೇಳಿರೋದ್ರಲ್ಲಿ ಪ್ರಶ್ನೆಯಲ್ಲೇ ಉತ್ತರನೂ ಇದೆ ಇಟ್ ಕ್ಯಾನ್ ಬಿ ವೈಸ್ ವರ್ಸ ಸಮಟೈಮ್ಸ್ 7 ಟ್ರೇಡ್ಸು ಲಾಸ್ ಆಗುತ್ತೆ 3 ಟ್ರೇಡ್ಸ್ ಮಾತ್ರ ವಿನ್ ಆಗುತ್ತೆ ಆವಾಗ ಎಲ್ಲರೂ ಏನು ಮಾಡ್ತಾರೆ ಈ ಸಿಂಪಲ್ ಸ್ಟ್ರಾಟಜೀಸ್ನ ಎಕ್ಸಿಟ್ ಮಾಡಿ ಕಾಂಪ್ಲೆಕ್ಸ್ ಸ್ಟ್ರಾಟಜೀಸ್ಗೆ ಹೋಗ್ತಾರೆ ಓಕೆ ಬಟ್ ದ ಟ್ರೂತ್ ಇಸ್ ದಟ್ ಮತ್ತೆ ಆ ಸಿಂಪಲ್ ಸ್ಟ್ರಾಟಜೀಸೇ ವರ್ಕ್ ಆಗುತ್ತೆ ಸೊ ಔಟ್ ಆಫ್ 10 ನೋ ಐ ಮೀನ್ ಆಲ್ ದ ಸೀಸನ್ಸಲ್ಲಿ ಎಲ್ಲ ಸೀಸನ್ಸಲ್ಲೂ 7 ಟೈಮ್ಸ್ ವಿನ್ ಆಗುತ್ತೆ ಸೈಕಲ್ ತರ ಸೊ ಇವತ್ತು ಈ ಸ್ಟ್ರಾಟಜಿ ವರ್ಕ್ ಆದರೆ ನಾಳೆ ಆ ಸ್ಟ್ರಾಟಜಿ ಆಲ್ ರೈಟ್ ಸರ್
ಆಲ್ ರೈಟ್ ಸರ್, ಸೊ ಇದು ಫಸ್ಟ್ ಕ್ವೆಶನ್. ಸೊ ಐ ಹೋಪ್ ನಿಮ್ಮ ಕ್ವೆಶನ್ಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಸೊ ಇಲ್ಲೊಬ್ರು ಕೇಳ್ತಿದ್ದಾರೆ ಸರ್, ಹಳ್ಳಿ ಎಕ್ಸ್ಪ್ರೆಸ್ ಅಂತ ಅವರು ಚಾನಲ್, ಮೇ ಬಿ ಸರ್, ನಾನು ಕನ್ನಡ ಮೀಡಿಯಂ ಇಂಗ್ಲೀಷ್ ರೀಡಿಂಗ್ ಮಾಡ್ತೀನಿ, ಆದರೆ ಅರ್ಥ ಬೇಗ ಆಗಲ್ಲ, ಸ್ಟಾಕ್ ಮಾರ್ಕೆಟ್ ಇಂಟ್ರೆಸ್ಟ್ ಇದೆ, ಅದಕ್ಕೆ ಜಾಯ್ನ್ ಆಗ್ಬೋದಾ ಸರ್ ಅಂತ ಕೇಳ್ತಿದ್ದಾರೆ. ಡೆಫಿನೆಟ್ಲಿ ಕನ್ನಡ ಮೀಡಿಯಂ ಅವರು ಸಹ ಜಾಯ್ನ್ ಆಗ್ಬೋದು. ಸೊ ನಿಮ್ಗೆ ಒಂದು ಸ್ವಲ್ಪ ಆ ಟೆಕ್ನಿಕಲ್ ವರ್ಡ್ಸ್ ಸ್ವಲ್ಪ ಅರ್ಥ ಆಗ್ಬಿಟ್ರೆ ಸಾಕು, ಇನಿಷಿಯಲ್ ಸ್ಟೇಜಸ್ಸಲ್ಲಿ ಕಷ್ಟ ಆಗ್ಬೋದು, ಬಟ್ ಹೋಗ್ತಾ ಹೋಗ್ತಾ ತುಂಬ ಈಸಿ ಆಗುತ್ತೆ. ಐ ಮೀನ್ ಎನಿ ಒನ್ 10th ಕ್ಲಾಸ್ ಪಾಸ್ ಆಗಿರೋರು ಸಹ ನಮ್ಮ ಸ್ಟಾಕ್ ಮಾರ್ಕೆಟ್ನ ಕಲಿಬೋದು. ಸೊ ನಾನು ನೋಡಿರೋ ಪ್ರಕಾರ ಬೆಸ್ಟ್ ಪಾರ್ಟ್ ಏನು ಅಂತಂದರೆ, ಸೊ ಆ ಟೆಕ್ನಿಕಲ್ ವರ್ಡ್ಸ್ಗೆ ನಮ್ಮ ಅರ್ಥ ಆಗುವ ಭಾಷೆಯಲ್ಲಿ ಕೆಲವೊಂದು ಮೀನಿಂಗ್ಫುಲ್ ಎಕ್ಸಾಂಪಲ್ಸ್ನ ಕೊಟ್ಟು ನಮ್ಗೆ ಇಡೀ ಅಕಾಡೆಮಿ ಲೈವ್ ಎಕ್ಸಾಂಪಲ್ಸ್. ಸೊ ಆ ಥರ ಎಕ್ಸಾಂಪಲ್ಸ್ ಕೊಟ್ಟು ನೀವು ಕೋಚಿಂಗ್ ಮಾಡೋದು. ಸಂಸ್ಥೆಯಲ್ಲಿ ಏನಂದ್ರೆ ಅಡ್ವಾಂಟೇಜು, ಪ್ರತಿಯೊಂದು ಕಾನ್ಸೆಪ್ಟ್ನ ಆ ಒಂದು ಹ್ಯೂಮರಸ್ ವೇ ಆಗಿ ಒಂದು ಸರಳ ಭಾಷೆಯಲ್ಲಿ ಕನ್ನಡ ಭಾಷೆಯಲ್ಲಿ ಆಡು ಭಾಷೆಯಲ್ಲಿ ಹೇಳ್ಕೊಡೋದ್ರಿಂದ ನಿಮಗೆ ಪಾಠ ನೀಟಾಗಿ ಅರ್ಥ ಆಗುತ್ತೆ. ಏನೇ ಒಂದು ಕಾನ್ಸೆಪ್ಟನ್ನು ಚೆನ್ನಾಗಿ ಅದನ್ನು ಸಣ್ಣದಾಗಿ ಪೀಸ್ ಪೀಸ್ ಮಾಡಿ ನಿಧಾನಕ್ಕೆ ಆ ಕಾನ್ಸೆಪ್ಟ್ಸ್ನ ಸಣ್ಣ ಸಣ್ಣದಾಗಿ ಹೇಳ್ಕೊಟ್ರೆ ತುಂಬ ನೀಟಾಗಿ ಅರ್ಥ ಆಗುತ್ತೆ, ಆ್ಯಂಡ್ ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಸಹ ಇದೆ. ದಟ್ ಈಸ್ ಅ ಮೇನ್ ಅಡ್ವಾಂಟೇಜ್. ಕರೆಕ್ಟ್ ಸರ್, ಥ್ಯಾಂಕ್ ಯು ಸೊ ಮಚ್. ಸೊ ನಿಮ್ಮ ಕ್ವೆಶನ್ಗೆ ಉತ್ತರ ಸಿಕ್ತು ಅನ್ಕೊಂತೀನಿ. ಸರ್ ಇಲ್ಲಿ ಒಬ್ರು ಕೇಳ್ತಾರೆ, ದಯಮಾಡಿ IRCTC ಬಗ್ಗೆ ಮಾಹಿತಿ ಹೇಳಿ ಸರ್, IRCTC ಸ್ಪ್ಲಿಟ್ ಆದರೆ ಮೇಲೆ ಡಿಕ್ರೀಸ್ ಆಗುತ್ತಾ ಅಂತ ಕೇಳ್ತಿದ್ದಾರೆ ಸರ್. ಸರ್ ಡೆಫಿನೆಟ್ಲಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೇಳಿದ್ದಾರೆ. IRCTC ಇಸ್ ಅ, ಸರ್ ನಿಮಗೂ ಗೊತ್ತಿದೆ, ಅದು ಒಂದು ಗೌರ್ನಮೆಂಟ್ ಸಂಸ್ಥೆಗಳ ಮೇಲೆ ನಿಂತಿದೆ. ಸಿ IRCTC ಹೇಳುತ್ತಾ ಬೀಳುತ್ತೆ, ಇಟ್ ಡಿಪೆಂಡ್ಸ್ ಆನ್ ಗೌರ್ಮೆಂಟ್ ಕಾಂಟ್ರಾಕ್ಟ್ಸ್. ಸೊ ಆಸ್ ಆಫ್ ನೌ ಮೊನೋಪೊಲಿ ಅಂತ ಹೇಳ್ತಾರೆ, ಬಟ್ ಲಾಸ್ಟ್ 2 ಇಯರ್ಸಿಂದ IRCTC ರಿಟರ್ನ್ಸೇ ಕೊಡಲಿಲ್ಲ, ಆ್ಯಂಡ್ IEX ರಿಟರ್ನ್ಸ್ ಕೊಡಲಿಲ್ಲ. ಸಿ ಯಾವುದೇ ಒಂದು ಸಂಸ್ಥೆ ಗೌರ್ನಮೆಂಟ್ ಡಿಸಿಷನ್ಸ್ ಮೇಲೆ ನಿಂತಿರುತ್ತಲ್ಲ, ಆ ಸಂಸ್ಥೆಗಳಿಂದ ನಾವು ದೂರ ಇರೋದು ಒಳ್ಳೆಯದು. ಸಿ ಓನ್ಲಿ ಎಕ್ಸಾಂಪಲ್ ಈ ಒಂದು ಗೌರ್ಮೆಂಟ್ ಕಂಪ್ನೀಸು ಕ್ಲಿಕ್ ಆಗಿರೋದು ಅಂದರೆ HAL, ಹಿಂದೂಸ್ತಾನ್ ಏರೋನಾಟಿಕ್ಸ್, ಒಂದೇ ಒಂದು ಕಂಪನಿ ಮಾತ್ರ ಮೇಲಕ್ಕೆ ಬಂದಿದೆ. ಇಲ್ಲಿ ಎಲ್ಲ ಒಂದು ಗೌರ್ನಮೆಂಟ್ ಸಂಸ್ಥೆಗಳು ಮೇಲಕ್ಕೆ ಬರೋ ಚಾನ್ಸೇ ಇಲ್ಲ, ಬರೋದೂ ಇಲ್ಲ. ಸೊ ಅದರಿಂದ ಗೌರ್ಮೆಂಟ್ ಸಂಸ್ಥೆಗಳಿಂದ ದೂರ ಇರಿ. ಆ್ಯಂಡ್ ಸ್ಟಾಕ್ ಸ್ಪ್ಲಿಟ್ ಅಂದ್ರೇನು, 1:10 ಆರ್ 1:5, 1:2 ಕೊಡ್ತಾರೆ. ಸೊ ಒಂದು 100 ರೂಪಾಯಿ ಇರೋ ಶೇರ್ನ ಏನೋ ಸ್ಟಾಕ್ ಸ್ಪ್ಲಿಟ್ ಮಾಡಿದ್ರೆ ನಿಮ್ಗೆ 50 ರೂಪಾಯಿದು 2 ಶೇರ್ ಬರುತ್ತೆ. ಬಟ್ ಅಲ್ಲಿ 2 ಶೇರ್ ಬಂದ್ರೆ ಸಹ ವ್ಯಾಲ್ಯೂ ಡಿಕ್ರೀಸ್ ಆಯ್ತಲ್ಲ. ಸೊ ನಿಮ್ಗೆ ಯಾವುದೇ ರೀತಿ ಲಾಭನೂ ಇಲ್ಲ, ನಷ್ಟನೂ ಇಲ್ಲ, ಬ್ರೇಕ್ ಈವನ್. ಎಸ್, ಕಾಸ್ಟ್ ಟು ಕಾಸ್ಟ್ ಅಲ್ಲೇ ಇರುತ್ತೆ. ಓಕೆ ಸರ್, ನಾನು ಇದು ಚೈತ್ರ ಪೂಜಾರಿ 4398 ಅಂತ, ಸೊ ಇವರೊಂದು ಕಮೆಂಟ್ ಮಾಡಿದ್ದಾರೆ. ಸರ್ ಇವರು ಹೇಳ್ತಾರೆ, ಸರ್ ನಾನು ನಿಮ್ಮ ಮಾಡೆಲ್ 1 ಮಾಡಿದ್ದೇನೆ, ನಾನು ಪ್ರತಿ ವಾರ ಗಾಮಾ 2 ಬ್ಯಾಂಕ್ ನಿಫ್ಟಿಯಲ್ಲಿ ಮಾಡಿ ಕನ್ಸಿಸ್ಟೆಂಟ್ ಆಗಿ 0.89% ಮಾಡ್ತಿದ್ದೀನಿ. ಆದರೆ ಮೊನ್ನೆ ಅದಾನಿ ನ್ಯೂಸ್ನಿಂದ ಬ್ಯಾಂಕ್ ನಿಫ್ಟಿ ಕ್ರ್ಯಾಶ್ ಆಗಿ 20,000 ಲಾಸ್ ಆಯಿತು. ನಾನು ಮುಂದೆ ಹೀಗೆ ಆದಾಗ ಹೇಗೆ ಪಾರಾಗಬಹುದು ತಿಳಿಸಿ ಪ್ಲೀಸ್, ಅಲ್ಲಿಯವರೆಗೂ ಟ್ರೇಡ್ ಮಾಡ್ತಾ ಇಲ್ಲ ನಾನು ಅಂತ ಹೇಳ್ತಿದ್ದಾರೆ. ಡೆಫಿನೆಟ್ಲಿ ಸೊ ಇವರು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಸೊ ನಮ್ಮ ಸಂಸ್ಥೆಯಲ್ಲಿ ಅತಿ ಹೆಚ್ಚು ಟ್ರೇಡ್ ಮಾಡೋ ಒಂದು ಸ್ಟ್ರಾಟಜಿ ಗಾಮಾ 2 ಗಾಮಾ 1 ಇವೇ ಟ್ರೇಡ್ ಮಾಡ್ತಾರೆ. ಸೊ ಅದರಲ್ಲಿ ಇವರು ಕನ್ಸಿಸ್ಟೆಂಟ್ಲಿ ದುಡ್ಡು ಮಾಡಿದ್ದಾರೆ, ಬಟ್ ಅಗೇನ್ ಅಲ್ಲೊಂದು ಸತಿ ಲಾಸ್ ಆಗಿದೆ. ಸೊ ಲಾಸ್ ಯಾಕೆ ಆಗಿದೆ ಅಂದರೆ, ಬ್ರೇಕ್ ಇವನ್ ಪಾಯಿಂಟ್ ಬಂದಾಗ ಅವ್ರು ಅಡ್ಜಸ್ಟ್ಮೆಂಟ್ ಹೇಳ್ಕೊಟ್ಟಿದ್ದೆ, ವೆರಿ ಸಿಂಪಲ್. ಆ ಬ್ರೇಕ್ ಇವನ್ ಪಾಯಿಂಟ್ ಬರೋಕ್ಕೆ ಮುಂಚೆನೇ ಅಲ್ಲಿ ಏನು 1 ಲಾಟ್ ಕಾಲ್ ಬೈ 2 ಲಾಟ್ ಕಾಲ್ ಸೇಲ್ ಇರೋದನ್ನು ಆ ಕಾಲ್ ಬೈನ ಇನ್ನೊಂದು ಲಾಟ್ ಕಾಲ್ನ ಆ್ಯಡ್ ಮಾಡಬೇಕು. ಸೊ ಕಾಲ್ನ ಆ್ಯಡ್ ಮಾಡಿದರೆ ಐ ಥಿಂಕ್ ನೀವು ಲಾಸಿಂದ ತಪ್ಪಿಸ್ಕೋತಾ ಇದ್ದೀವಿ. ಇಲ್ಲಿ ಅದಾನಿ ನ್ಯೂಸಿಂದ ಬಿದ್ದಿದೆ, ಪುಟ್ ಬೈ ಮಾಡಬೇಕಾಯಿತು. 1 ಲಾಟ್ ಪುಟ್ ಬೈ, 2 ಲಾಟ್ಸ್ ಪುಟ್ ಸೇಲ್ ಬದಲು ಆ ಪುಟ್ ಬೈ 1 ಇರೋದನ್ನು 2 ಲಾಟ್ಸ್ ಮಾಡಬೇಕಾಯಿತು ವೆನ್ ಮಾರ್ಕೆಟ್ ಈಸ್ ಕಮಿಂಗ್ ಟು ದ ಬ್ರೇಕ್ ಇವನ್ ಪಾಯಿಂಟ್. ಅದೊಂದು ಅಡ್ಜಸ್ಟ್ಮೆಂಟ್ ಟ್ರೇಡು. ಸೊ ನಿಮ್ಗೆ ಇನ್ನೂ ಡೌಟ್ಸ್ ಇದ್ದರೆ ನಮ್ಮ ಸಂಸ್ಥೆಗೆ ಬನ್ನಿ. ಸೊ ಮೋರ್ ದೆನ್ 10 ಟ್ರೈನರ್ಸ್ ಇಲ್ಲಿ ಇರ್ತೀವಿ ನಾವು ನಿಮಗೆ ಸಪೋರ್ಟ್ ಮಾಡೋದಕ್ಕೆ. ಎನಿ ಟೈಮ್ ವೆಲ್ಕಮ್ ಟು ರಾಜಾಜಿನಗರ್ TD ಅಕಾಡೆಮಿ. ರೈಟ್ ಸರ್, ಸೊ 5 ಕ್ವಶನ್ಸ್ ಮುಗ್ದಿದೆ. ಸೊ 6ನೇ ಕ್ವಶನ್ಗೆ ಬರ್ತಾಯಿದ್ದೀನಿ. ಇದೊಂದು ಕಾಂಟ್ರವರ್ಷಿಯಲ್ ಕ್ವಶನ್ ಅಂತಲೇ ಅನ್ಕೋಬೋದು, ಇಲ್ಲಾಂದರೆ ಒಬ್ಬ ನೆಗೆಟಿವ್ ಕಮೆಂಟ್ ಯಾವತ್ತೂ ಇದ್ದೇ ಇರುತ್ತೆ ನಮ್ಮ ಚಾನೆಲ್ಸ್ಗೆ. ಸೊ ನೆಗೆಟಿವ್ ಕಮೆಂಟ್ ಅಂತಲೂ ಹೇಳಲ್ಲ, ಬಟ್ ಇವ್ರು ಕೇಳ್ತಿದ್ದಾರೆ ನಿಮ್ಮ ಕ್ವಶನ್, ಲೈಕ್ ಲೈವ್ ಶೂಟ್ ಮಾಡ್ತಿದ್ದಾರೆ ಸರ್. ಸರ್, ಒಬ್ಬ ಆಪ್ಷನ್ ಬೈಯರ್ ಸಕ್ಸಸ್ಫುಲ್ ಟ್ರೇಡರ್ ಆಗೋಕ್ಕೆ ಆಗೋದೇ ಇಲ್ವಾ ನಿಮ್ಮ ಪ್ರಕಾರ ಅಂತ ಕ್ವಶನ್. ನನ್ನ ಪ್ರಕಾರ ಆಪ್ಷನ್ ಬೈಯರ್ ಸಕ್ಸಸ್ಫುಲ್ ಆಗೋದಕ್ಕೆ 33% ಮಾತ್ರ ಚಾನ್ಸ್ ಇರುತ್ತೆ. ಸೊ 33% ಅವ್ರ ಚಾನ್ಸಸ್ ಕಮ್ಮಿ ಇದೆ. ಸೊ ಇದು ಹೆಂಗಂದರೆ 4th ಸ್ಟೇಜ್ ಆಫ್ ಕ್ಯಾನ್ಸರ್ ಇದ್ದಂಗೆ, ಬದುಕ್ಬೋದು, ಬದುಕದೇನು ಇರ್ಬೋದು, ಸಾಯ್ಬೋದು, ಬಟ್ ಸಾಯೋ ಚಾನ್ಸಸ್ ಜಾಸ್ತಿ ಇದೆ. ಅದಕ್ಕೆ ನಾನು ಹೇಳ್ತಿದ್ರೆ ಆಪ್ಷನ್ ಬೈಯಿಂಗ್ ಯಾಕೆ ಮಾಡ್ತೀರಾ? ಸೊ ಅಲ್ಲಿ ಬಾವಿ ಇದೆ, ಹಳ್ಳ ಇದೆ, ಅಲ್ಲಿ ಮುಳ್ಳಿದೆ, ಅಲ್ಲಿ ಹಾವು ಕಚ್ಚುತ್ತೆ ಅಂತಿದ್ರೆ ಮತ್ತೆ ಹೋಗಿ ಹಾವು ಬಿಲ್ಲದಲ್ಲೇ ಕೈ ಹಾಕ್ತೀನಿ ಅಂದರೆ ನಾವೇನು ಮಾಡೋಣ? ಸೊ ಆಪ್ಷನ್ ಬೈಯಿಂಗಲ್ಲಿ ಸಕ್ಸಸ್ಫುಲ್ ಆಗ್ಬೋದು. ಸೊ ನೀವು ಬಿಲ್ಲದಲ್ಲಿ ಹಂಗೆ ಕೈ ಹಾಕಿ ಹಾವು ಎತ್ಬಿಟ್ಟು ಮೊಟ್ಟೆನ ತೊಗೊಂಡು ಹೋಗ್ಬೋದು, ಏನೋ ಮಾಡ್ಬೋದು, ಬಟ್ ಇಟ್ ಈಸ್ ವೆರಿ ವೆರಿ ಟಫ್. ಸೊ ಯಾರೋ ಏನೂ ಗೊತ್ತಿಲ್ಲದಿರೋನು ಹೋಗಿ ಹಾವು ಆಡಿಸು ಅಂದರೆ ಹಾವು ಕಚ್ಚಿದ್ರೆ ಏನಾಗುತ್ತೆ? ಸೊ ಎಕ್ಸ್ಪೆಷಲಿ ಆಪ್ಷನ್ ಸೆಲ್ಲಿಂಗ್ ಅನ್ನೋದು ವೆರಿ ಸೇಫ್.
ಸೊ ನೀವು ಗನ್ ತಗೊಳ್ತೀರಾ ಶೂಟ್ ಮಾಡ್ತೀರಾ ಆ ಚಕ್ರಕ್ಕಾದರೂ ಬೀಳಿ ಸೈಡ್ಗಾದರೂ ಬೀಳಿ ಎಲ್ಲಾದರೂ ಬೀಳಿ ನಿಮ್ಗೆ ಒಂದು ಸ್ವಲ್ಪ ಪ್ರೈಸ್ ಅಂತೂ ಸಿಗುತ್ತೆ ಪ್ರೈಸ್ ಅಂತೂ ಸಿಗುತ್ತೆ ಬಟ್ ಆಪ್ಷನ್ ಬೈಯರ್ ಆದರೆ ಎಕ್ಸಾಕ್ಟ್ಲಿ ಆ ಚಕ್ರದಲ್ಲಿ ಮಿಡ್ಲ್ಗೆ ಹೊಡಿಬೇಕು ಅದು ಹೊಡಿಯೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ಸೊ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಟ್ರೇಡರ್ ಮಾರ್ಕೆಟಲ್ಲಿ ಮಿನಿಮಮ್ 4 ವರ್ಷ 5 ವರ್ಷ ಪಳಗಿರೋರಿಗೆ ಆಪ್ಷನ್ ಬೈಯಿಂಗು ಬೆಸ್ಟ್ ಬಟ್ ಇಫ್ ಯು ಆರ್ ಅ ಬಿಗಿನರ್ ಆಪ್ಷನ್ ಸೆಲ್ಲರ್ ಈಸ್ ಅ ಬೆಸ್ಟ್ ಆ್ಯಂಡ್ ಬಿಕಾಸ್ ಕನ್ಸಿಸ್ಟೆಂಟ್ಲಿ ಪ್ರಾಫಿಟ್ ಮಾಡ್ಬೇಕಾದ್ರೆ ಆಪ್ಷನ್ ಸೆಲ್ಲಿಂಗೇ ಬೆಸ್ಟ್ ಕರೆಕ್ಟ್ ರೈಟ್ ಸರ್ ಸೊ ಐ ಹೋಪ್ ನಿಮ್ಮ ಕ್ವಶನ್ಗೆ ಉತ್ತರ ಸಿಕ್ಕಿದೆ ಅನ್ಕೊಂತೀನಿ ಸರ್ ಆ್ಯಂಡ್ ಇಲ್ಲಿ ಹೇಳ್ತಿದ್ದಾರೆ ಒಬ್ಬರು 99 ರುಪೀಸ್ ಪರ್ಚೇಸ್ ಮಾಡಿ ಅವತ್ತು ಝೂಮ್ ಮೀಟಿಂಗ್ ಅಟೆಂಡ್ ಆದೆ ಆದರೆ ನೆಕ್ಸ್ಟ್ ಡೇ ಅದ್ರ ವಿಡಿಯೋ ಏನಾದರೂ ನಮಗೆ ಸಿಗುತ್ತಾ ಅಂತ ಹೇಳ್ತಿದ್ದಾರೆ ಇವರು ಕೇಳ್ತಾ ಇರೋ ಪ್ರಶ್ನೆ ಬಂದ್ಬಿಟ್ಟು ನಮ್ಮ ಅಪ್ಕಮಿಂಗ್ ಸೆಷನ್ ಈ ಒಂದು ಸ್ಯಾಟರ್ಡೇ ಒಂದು ಸೆಷನ್ ಇದೆ ದಟ್ ಈಸ್ ಮಂತ್ಲಿ ಸ್ಯಾಲ್ರಿ ಟೆಕ್ನಿಕ್ ಒಂದು ಅದರದ್ದು ಸೊ ಅವ್ರಿಗೆ ಝೂಮ್ ಮೀಟಿಂಗ್ ಲಿಂಕು ಕಳಿಸ್ಕೊಡ್ತೀವಿ ಜೊತೆಗೆ ಆ ರೆಕಾರ್ಡಿಂಗು ಸಹ ಸಿಗುತ್ತೆ ಸರ್ ನನ್ನ ಪ್ರಶ್ನೆ ಬಂದು ರೆಕಾರ್ಡಿಂಗ್ ಯಾಕೆ ಬೇಕು ಈ ಪಾಠನೇ ಕೇಳಬೇಕಾದ್ರೆ ರೆಕಾರ್ಡಿಂಗ್ ಕೇಳೋ ಅವಶ್ಯಕತೆ ಇಲ್ಲ ಬಟ್ ಸ್ಟಿಲ್ ವಿಲ್ ಪ್ರೊವೈಡ್ ಯು ದ ರೆಕಾರ್ಡಿಂಗ್ ಸೊ ಥ್ಯಾಂಕ್ ಯು ಸೊ ಇನ್ನೊಬ್ರು ಕ್ವಶನ್ ಕೇಳಿದ್ರು ಮೇ ಬಿ ಆ ಕ್ವಶನ್ ನಾನು ಮಿಸ್ ಮಾಡಿಬಿಟ್ಟಿದ್ದೀನಿ ಅನ್ಸುತ್ತೆ ಬಟ್ ಎನಿವೇಸ್ ಆ ಕ್ವಶನ್ ಏನು ಅಂದರೆ ಸರ್ ಇದು ಮಂತ್ಲಿ ಸ್ಯಾಲ್ರಿ ಸ್ಟ್ರಾಟಜಿ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದರು ಸೊ ನಮ್ಮ ಅಪ್ಲಿಕೇಶನಲ್ಲಿ ಆ ವಿಡಿಯೋ ಇವಾಗ ಅವೈಲೇಬಲ್ ಇದೆ ಸೊ ಮಂತ್ಲಿ ಸ್ಯಾಲ್ರಿ ಸ್ಟ್ರಾಟಜಿ ಸೊ ವಾಟ್ ಇಸ್ ದ ಪ್ರೈಸ್ ಫಾರ್ ಇಟ್ ಸರ್ ಅದು ಸೊ ಇದು 99 ರುಪೀಸ್ಗೆ ಅವೈಲೇಬಲ್ ಇದೆ ಸೊ ಎಲ್ಲರೂ ನಮ್ಮ ಟಿ ಡಿ ಅಕಾಡೆಮಿ ಆ್ಯಪ್ನ ಡೌನ್ಲೋಡ್ ಮಾಡಿ ಸೊ ಎಷ್ಟೋ ಜನ ಐಫೋನ್ ಯೂಸರ್ಸ್ ಕೇಳ್ತಾ ಇದ್ದಾರೆ ಸರ್ ನಮ್ಮ ಆ್ಯಪು ಅಲ್ಲಿ ಕಾಣಿಸ್ತಾ ಇಲ್ಲ ಅಂತ iOSಅಲ್ಲಿ ಆ್ಯಪಲ್ ಫೋನ್ ಯೂಸರ್ಸು ಸರಿ ಇಲ್ಲ ಮೈ ಇನ್ಸ್ಟಿಟ್ಯೂಟ್ ಅಂತ ಒಂದು ಆ್ಯಪ್ ಇದೆ ಡೌನ್ಲೋಡ್ ಮಾಡ್ಕೊಳ್ಳಿ ಮೈ ಇನ್ಸ್ಟಿಟ್ಯೂಟ್ ಒಂದು ಕೆಂಪು ಟೋಪಿ ಇರುತ್ತೆ ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ AIVLB ಅಂತ ನಮ್ಮ ಆರ್ಗನೈಸೇಷನ್ ಕೋಡ್ ಟಿ ಡಿ ಅಕಾಡೆಮಿದು AIVLB ಅಂತ ಹಾಕಿದ್ರೆ ನಿಮಗೆ ಆ್ಯಪ್ ಸಿಗುತ್ತೆ ಸೊ ಡಿಸ್ಕ್ರಿಪ್ಷನಲ್ಲೂ ಸಹ ಅವೈಲೇಬಲ್ ಇರುತ್ತೆ 99 ರುಪೀಸ್ಗೆ ಪೇ ಮಾಡಿ ಮಂತ್ಲಿ ಸ್ಯಾಲ್ರಿ ಸ್ಟ್ರಾಟಜಿನ ನೀವು ಪಡ್ಕೋಬಹುದು ಐ ಮೀನ್ ದಟ್ ಟೆಕ್ನಿಕ್ ಇಸ್ ಸ್ಟಾರ್ಟ್ ಇನ್ ದಟ್ ವರ್ಕ್ಶಾಪ್ ಎಷ್ಟು ದಿನ ಆಕ್ಸೆಸ್ ಇರುತ್ತೆ ಸರ್ ಇವ್ರಿಗೆ ಈ ವಿಡಿಯೋಗೆ ಲೈಕ್ ಬರ್ತೀವಿ ಈ ವಿಡಿಯೋ 6 ಮಂತ್ಸ್ ವರೆಗೂ ಇರುತ್ತೆ ಆಲ್ ರೈಟ್ ಸೊ ಗೈಸ್ ಹಾಗೆ ಸರ್ ಹೇಳಿದಾಗೆ ಲೈಕ್ 6 ಮಂತ್ಸ್ ಇದು ಅವೈಲೇಬಲ್ ಇರುತ್ತೆ ಬಿಕಾಸ್ 6 ಮಂತ್ಸ್ ಅಷ್ಟೇ ಡ್ಯೂರೇಷನ್ ಕೊಡೋಕ್ಕಾಗೋದು ನೆಕ್ಸ್ಟ್ ಅವಾಗ ಬಂದಾಗ ಇನ್ನೂ ಬೇರೆ ಮಂತ್ಲಿ ಸ್ಯಾಲ್ರಿ ಸ್ಟ್ರಾಟಜಿ ವಿಡಿಯೋ ಬರ್ಬೋದು ಸೊ ದಟ್ಸ್ ದ ರೀಸನ್ ಆ್ಯಂಡ್ ಇಲ್ಲಿ ಇನ್ನೊಂದು ಕ್ವಶನ್ ಸರ್ ಆರ್ಯನ್ ಶರ್ಮಾ ಅಂತ ಕೇಳ್ತಿದ್ದಾರೆ ಗಾಯ್ಸ್ ಡೋಂಟ್ ಫೋಕಸ್ ಆನ್ ಇವರು ಕಮೆಂಟ್ ಮಾಡಿದ್ದಾರೆ ಪ್ರೊವೋಕ್ ಮಾಡೋ ಥರ ಅಂತಲೇ ಹೇಳ್ಬೋದು ಸೊ ಇವ್ರು ಹೇಳ್ತಿದ್ದಾರೆ ಗಾಯ್ಸ್ ಡೋಂಟ್ ಫೋಕಸ್ ಆನ್ ಪ್ರಾಫಿಟ್ ಆಫ್ ಅದರ್ಸ್ ಇಟ್ ಪ್ರೊವೋಕ್ ಯು ಆ್ಯಂಡ್ ಹಿಂದೆ ನಡೆಯೋದೇ ಬೇರೆ ಮುಂದೆ ತೋರಿಸೋದೇ ಬೇರೆ ಇರುತ್ತೆ ಸೊ ಫೋಕಸ್ ಆನ್ ದ ಪ್ರಾಸೆಸ್ ನಾಟ್ ಆನ್ ದ ಪ್ರಾಫಿಟ್ ಪ್ರಾಫಿಟ್ ಇಸ್ ಜಸ್ಟ್ ಅ ಗಿಮಿಕ್ ಟು ಅಟ್ರಾಕ್ಟ್ ಪೀಪಲ್ಸ್ ಅಂತ ಹೇಳ್ತಾರೆ ಸೊ ನಿಮ್ಮ ಪ್ರಾಫಿಟ್ ನಾವು ನಮ್ಮ ಜನಕ್ಕೆ ಲೈವ್ ಆಗಿ ನೀವು ಹೇಗೆ ಮಾಡ್ತೀರ ಅಂತ ತೋರಿಸೋದಕ್ಕೆ ಇವರು ನಮಗೆ ಏನೋ ಕಮೆಂಟ್ ಹೇಳಿದ್ದಾರೆ ಇಟ್ಸ್ ಲೈಕ್ ಇಂಟೆನ್ಷನ್ ಇಸ್ ಗುಡ್ ಅವ್ರು ಏನು ಹೇಳ್ತಾ ಇದಾರೆ ಅಂದರೆ ಇಡೀ ಪ್ರಪಂಚ ನಡೀತಾ ಇರೋದು ಹಂಗೆ ಅವ್ರು ಪ್ರಾಫಿಟ್ ತೋರಿಸ್ತಾರೆ ಇವ್ರು ಪ್ರಾಫಿಟ್ ತೋರಿಸ್ರಿ ಇದು ತೋರಿಸ್ತಾರೆ ಆ್ಯಂಡ್ ದೇ ವಿಲ್ ಅಟ್ರಾಕ್ಟ್ ಫಾರ್ ಸಮ್ ಅದರ್ ಬಿಸ್ನೆಸ್ಗೋಸ್ಕರ ಅಟ್ರಾಕ್ಟ್ ಮಾಡ್ತಾರೆ ಸೊ ನಮ್ಮ ಪ್ರಶ್ನೆ ಬಂದು ವೆರಿ ಸಿಂಪಲ್ ಸೊ ನಾವು ಸಹ ವಿ ಆರ್ ಶೋಯಿಂಗ್ ಅವರ್ ಪ್ರಾಫಿಟ್ಸ್ ನನ್ನ ಪ್ರಾಫಿಟ್ ತೋರಿಸ್ತಿರ್ತೀನಿ ನಮ್ಮ ಸ್ಟೂಡೆಂಟ್ಸು ಸಹ ಪ್ರಾಫಿಟ್ ತೋರಿಸ್ತಾ ಇರ್ತಾರೆ ಜೊತೆಗೆ ನಮ್ಮ ಸಂಸ್ಥೆ ಬಂದುಬಿಟ್ಟು ಆಫ್ಲೈನ್ ಟ್ರೈನಿಂಗ್ ಇರೋದ್ರಿಂದ ಇಲ್ಲಿ ಗಿಮಿಕ್ ಮಾಡೋದಕ್ಕೆ ಏನೂ ಚಾನ್ಸ್ ಇಲ್ಲ ಬಿಕಾಸ್ ನಾವು ಪ್ರತಿ ವಾರನೂ ಸಹ ವರ್ಕ್ಶಾಪ್ ಮಾಡ್ತೀವಿ ಪ್ರತಿ ವಾರನೂ ಲೈವ್ ಟ್ರೇಡ್ ನಡೆಸ್ತೀವಿ ಪ್ರಾಫಿಟ್ ಲಾಸಸ್ ಕಣ್ಮುಂದೇ ಇರುತ್ತೆ ವಿ ಹ್ಯಾವ್ ಅ ಟ್ರೇಡಿಂಗ್ ಫ್ಲೋರ್ ಸೊ ಟ್ರೇಡಿಂಗ್ ಫ್ಲೋರ್ ಇರೋದ್ರಿಂದ ನಮ್ಮ ಸ್ಟ್ರಾಟಜಿ ವರ್ಕ್ ಆಗುತ್ತಾ ಇಲ್ವಾ ಅಂತ ನೀವು ಟ್ರೇಡಿಂಗ್ ಫ್ಲೋರಾಗಿ ಬಂದು ಸೊ ಯಾರ್ಯಾರು ಇನ್ನೂ ಈ ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ನಮ್ಮ ವರ್ಕ್ಶಾಪು ನಮ್ಮ ರಾಜಾಜಿನಗರ ಸಿ ಸ್ಟಾಕ್ ಮಾರ್ಕೆಟ್ನ ದೇಗುಲ ಅನ್ನೋದು ಟಿ ಡಿ ಅಕಾಡೆಮಿ ಅಂತ ಹೆಸರು ಪಡ್ಕೊಂಡಿದೆ ಈ ದೇಗುಲಕ್ಕೆ ನೀವು ಇನ್ನೂ ಹೆಜ್ಜೆ ಇಟ್ಟಿಲ್ಲಾರೆ ಫಸ್ಟ್ ಬಂದು ರೈಟ್ ಹ್ಯಾಂಡ್ ರೈಟ್ ಲೆಗ್ ಇಟ್ಟು ಒಂದು ಬಲಗಾಲಿಟ್ಟು ಒಳಗಡೆ ಬಂದು ಸೊ ಈ ದೇಗುಲ ಒಂದ್ಸತಿ ನೋಡಿ ಇಲ್ಲಿ ಟ್ರೇಡರ್ಸ್ ನಿಜವಾಗ್ಲೂ ದುಡ್ಡು ಮಾಡ್ತಾ ಇದ್ದಾರೆ ಇಲ್ಲ ಅಂತ ನೀವೇ ತಿಳ್ಕೊಂಡು ಆಮೇಲೆ ಕೋರ್ಸಸ್ಗೆ ಜಾಯ್ನ್ ಆಗಿ ರೈಟ್ ಸರ್ ಸೊ ಅವರೇ ನಮ್ಮ ಲೈಕ್ ಲರ್ನರ್ಸೇ ಉತ್ತರ ಕೊಟ್ಬಿಡ್ತಾರೆ ಲೈಕ್ ಏನು ಮಾಡ್ತಿದಾರೋ ಇಲ್ವೋ ಅಂತ ಆ್ಯಂಡ್ ಸರಿ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಕ್ವಶನ್ಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊತೀನಿ ಆ್ಯಂಡ್ ಕ್ಯಾನ್ ವಿ ಇವರೊಬ್ರು ಕೇಳ್ತಾರೆ ಸನಾತ್ ಸಾನು 7359 ಅಂತ ಅವ್ರದ್ದು ಒಂದು ಚಾನಲ್ ನೇಮ್ ಸೊ ಅವ್ರು ಕೇಳ್ತಾರೆ ಕ್ಯಾನ್ ವಿ ಬೈ ಮೋರ್ ದೆನ್ 1200 ಕ್ವಾಂಟಿಟಿ ಇನ್ ಅ ಸಿಂಗಲ್ ಆರ್ಡರ್ ಇನ್ ಬ್ಯಾಂಕ್ ನಿಫ್ಟಿ ಆಪ್ಷನ್ ಸರ್ ಐ ಥಿಂಕ್ ಯು ಹ್ಯಾವ್ ಡನ್ ಇಟ್ ಫ್ರಮ್ ಸೆನ್ಸಿಬಲ್ ಆರ್ ಅದರ್ ಬ್ರೋಕರೇಜ್ ಪ್ಲಾಟ್ಫಾರ್ಮ್ ಪ್ಲೀಸ್ ರೆಕ್ಟಿಫೈ ಇಟ್ ಅಂಡ್ ಆನ್ಸರ್ ಇಟ್ ಅಂತ ಕೇಳ್ತಿದ್ದಾರೆ ಸರ್ ಸೊ ಡೆಫಿನೆಟ್ಲಿ ಸಿ ಓನ್ಲಿ 33 ಲಾಟ್ಸ್ ಬ್ಯಾಂಕ್ ನಿಫ್ಟಿ ಅಷ್ಟೇ ಕೊಡೋದು ಐ ಥಿಂಕ್ 900 ಕ್ವಾಂಟಿಟಿ ಅಷ್ಟೇ ಕೊಡೋದು ಯೂಶ್ವಲಿ ಆ ಬ್ರೋಕರೇ ಸ್ಪ್ಲಿಟ್ ಮಾಡ್ತಾನೆ ಸೊ ನಾನು ಐ ಟ್ರೈ ಟು ಪ್ಲೇಸ್ ಲೈಕ್ 1200 ಕ್ವಾಂಟಿಟಿ ಬ್ರೋಕರೇ ಸ್ಪ್ಲಿಟ್ ಮಾಡಿ 2 ಆರ್ಡರ್ನ ಪ್ಲೇಸ್ ಮಾಡಿದೆ ಸೊ ದ ಕನ್ಫ್ಯೂಷನ್ ಏನಿಲ್ಲ ಸಿ ಯು ಕೆನಾಟ್ ಪ್ಲೇಸ್ ಮೋರ್ ದೆನ್ 900 ಕ್ವಾಂಟಿಟಿ ಇನ್ ಬ್ಯಾಂಕ್ ನಿಫ್ಟಿ ಸೊ ಅಲ್ಲಿ ಏನು ಮಾಡ್ತಾರೆ 2 ಆರ್ಡರ್ಗೆ ಬ್ರೇಕಪ್ ಮಾಡಿ ಒನ್ ಶಾಟ್ ವಿ ಹ್ಯಾವ್ ಪ್ಲೇಸ್ಡ್ ಆರ್ಡರ್
ಒನ್ ಶಾಟ್ ಅಲ್ಲಿ ಪ್ಲೇಸ್ ಮಾಡಬಹುದು. ಸೆಪರೇಟ್ ಸೆಪರೇಟ್ ಮಾಡ್ಕೊಂಡು ಒಂದೇ ಸಲ ಬಿಡ್. ಬ್ರೋಕರೇ ನಮ್ದು ಆರ್ಡರ್ನ ಡಿವೈಡ್ ಮಾಡಿ ಪ್ಲೇಸ್ ಮಾಡಿದ್ದಾರೆ. ಆಲ್ ರೈಟ್ ಆಲ್ ರೈಟ್. ಸೊ ಐ ಹೋಪ್ ನಿಮಗೆ ಉತ್ತರ ಸಿಕ್ಕಿದೆ ಅನ್ಕೊಂತೀನಿ ಸರ್. ಒನ್ ಲಾಸ್ಟ್ ಕ್ವೆಶನ್ ಅಂಡ್ ವಿ ಮೈಟ್ ಕಮ್ ಅಪ್ ವಿತ್ ಅನದರ್ ಯು ಎನ್ ಸೆಷನ್ ಮುಂದೆ ಅಂತ. ಐ ಸಾರಿ ಸರ್, ನಿಮ್ದು ಟೈಮ್ ತುಂಬ ಪ್ರೆಷಿಯಸ್ ಅಂತ ನನಗೆ ಗೊತ್ತು. ಬಿಕಾಸ್ ನೀವು ಅದು ಇದು ಕ್ಲಾಸಸ್ ಅವ್ರು ಇವ್ರ ಡೌಟ್ಸ್ ಕ್ಲಿಯರ್ ಮಾಡೋದ್ರಲ್ಲೇ ಇರ್ತೀರ. ಬಟ್ ಆ ಟೈಮಲ್ಲಿ ಯು ಹ್ಯಾವ್ ಟೇಕನ್ ದಿಸ್ ಸಚ್ ಅ ಮೂಮೆಂಟ್ ಟು ಆನ್ಸರ್ ದ ಪೀಪಲ್. ತುಂಬ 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 ಧನ್ಯವಾದಗಳು. ಈವನ್ ದೇ ವಿಲ್ ಬಿ ಹ್ಯಾಪಿ ಸರ್, ಅವರು ತುಂಬ ಖುಷಿಯಾಗಿರ್ತಾರೆ. ಸೊ ಇದು ಲಾಸ್ಟ್ ಕ್ವೆಶನ್, ಇದನ್ನು ಕೇಳ್ಬಿಟ್ಟು ನಾನು ಎಂಡ್ ಮಾಡ್ತೀನಿ ಸರ್. ಸರ್, ಇವರು ಹೇಳ್ತಿದ್ದಾರೆ ಲೈಕ್ ಕಮೆಂಟ್ ಅಂತಲೇ ಹೇಳ್ಬೋದು, ಲೈವ್ನಲ್ಲಿ ಟ್ರೇಡ್ ಮಾಡಿ ಎಂಟ್ರಿ ಪಾಯಿಂಟ್ ಮತ್ತು ಎಕ್ಸಿಟ್ ಪಾಯಿಂಟ್ ನಮಗೂ ತೋರಿಸಿ. ಬರೀ ಕ್ಲೋಸ್ ಆದಮೇಲೆ ಎಲ್ಲ ಟ್ರೇಡ್ ಕಂಪ್ಲೀಟ್ ಆದಮೇಲೆ ತೋರಿಸ್ತಿರಲ್ಲ ಸರ್ ಅಂತ ಹೇಳ್ತಿದ್ದಾರೆ. ಡೆಫಿನೆಟ್ಲಿ ನಮ್ಮ ಎಂಟ್ರಿ ಪಾಯಿಂಟ್ಸ್ ಎಕ್ಸಿಟ್ ಪಾಯಿಂಟ್ಸ್ ನೀವು ನಮ್ಮ ಸಂಸ್ಥೆಗೆ ಜಾಯಿನ್ ಆದರೆ ನಿಮ್ಗೆ ಗೊತ್ತಿರುತ್ತೆ. ಮೋಸ್ಟ್ ಆಫ್ ದ ಟ್ರೇಡ್ಸ್ ನಾವು ಎಲ್ಲಿ ತೊಗೊಂಡು ಎಲ್ಲಿ ಎಕ್ಸಿಟ್ ಆಗ್ತೀವಿ ಅಂತಲೂ ಗೊತ್ತಿರುತ್ತೆ. ಆ್ಯಂಡ್ ಸರ್ಟೇನ್ ಎಂಟ್ರಿ ಪಾಯಿಂಟ್ಸ್ ವಿ ಕೆನಾಟ್ ಶೋ ಇಟ್ ಇನ್ ಪಬ್ಲಿಕ್ ಬಿಕಾಸ್ ನಾನು ಹಾಕೋ ಟ್ರೇಡ್ನ ನೀವು ಕಾಪಿ ಮಾಡಿ ಸಿ ನನಗೆ ಐ ಹ್ಯಾವ್ ಅ ರಿಸ್ಕ್ ಟೇಕಿಂಗ್ ಕೆಪಾಸಿಟಿ. ನಾನು ಒಂದು ಟ್ರೇಡಲ್ಲೂ 2 lakhs 3 lakhs ಲಾಸ್ ಆದರೆ ಐ ಹ್ಯಾವ್ ಅ ದಟ್ ಕೆಪಾಸಿಟಿ, ಬಟ್ ನಿಮಗಿರಲ್ಲ. ಆ್ಯಂಡ್ ಎಕ್ಸಿಟ್ ಆಗೋ ಟೈಮಲ್ಲಿ ವೈ ವಿ ಕಮ್ ಲೈವ್ ಇಸ್ ಪೀಪಲ್ ಅಲ್ಟಿಮೇಟ್ಲಿ ವಾಂಟ್ಸ್ ಟು ಸಿ ದ ಪ್ರಾಫಿಟ್ಸ್. ನಿಮ್ಗೆ ಎಲ್ಲರಿಗೂ ಬೇಕಾಗಿರೋದು ನಮ್ಮ ಸಂಸ್ಥೆಯಲ್ಲಿ ಪ್ರಾಫಿಟ್ ಮಾಡ್ತಾ ಇದ್ದಾರೆ ಅಷ್ಟೇ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ನಿಮ್ಗೆ ಸಿಗ್ತಾ ಇದೆ. ಬಟ್ ನೀವು ಹೆಂಗೆ ಪ್ರಾಫಿಟ್ ಮಾಡಿದ್ರಿ, ಏನು ಮಾಡಿದ್ರಿ, ಎಲ್ಲಿ ತೊಗೊಂಡ್ರಿ, ಎಲ್ಲಿ ಮಾರಿದ್ರಿ, ಅದನ್ನು ನೀವು 3 ದಿನಗಳ ಕಾಲ ನಮ್ಮ ಸತತ ವರ್ಕ್ಶಾಪ್ ಇರುತ್ತೆ ಬಂದು ಕಲ್ತ್ಕೊಂಡು 15 ದಿವಸ ಪ್ರಾಕ್ಟೀಸ್ ಮಾಡಿ. ಸೊ ಇವಾಗ ಹೆಂಗೆ ತಿರುಪತಿಗೆ ಹೋಗಿ ನೀವು ದರ್ಶನ ಕೊಟ್ಟು ಲಾಡು ಎಲ್ಲ ಇಸ್ಕೊಂಬರ್ತೀರೋ ಅಲ್ಲಿ ಎಲ್ಲಿ ಎಷ್ಟು ಭಕ್ತಿ ತೋರಿಸ್ತೀರೋ ಅಲ್ಲಿ ದೇವ್ರಿಗೆ ಅಷ್ಟೇ ಭಕ್ತಿಯಿಂದ ನೀವು ಕಲಿತ್ರೆ ಸ್ಟಾಕ್ ಮಾರ್ಕೆಟಲ್ಲೂ ಸಹ ನಿಮಗೆ ಪ್ರಸಾದನೂ ಸಿಗುತ್ತೆ, ಎಲ್ಲನೂ ಸಿಗುತ್ತೆ. ಆ್ಯಂಡ್ ಯು ವಿಲ್ ಬಿಕಮ್ ಸಕ್ಸಸ್ಫುಲ್. ರೈಟ್ ಸರ್, ಥ್ಯಾಂಕ್ ಯು ಸೋ ಮಚ್. ಸೊ ಒನ್ ಬೋನಸ್ ಕ್ವೆಶನ್ ಅಂತಲೇ ಹೇಳ್ಬೋದು ಸರ್. ಇದು ನನ್ನ ಪರ್ಸ್ನಲಾಗಿ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಂಡಿದ್ದೆ ಸರ್. ಇದು ನನ್ನ ಕಡೆಯಿಂದ ಒಂದು ಕ್ವೆಶನ್ ಅಂತಲೇ ಹೇಳ್ಬೋದು ಸರ್. ಇಲ್ಲಿ ಒಬ್ರು ಹೇಳ್ತಿದ್ದಾರೆ ಅಗೇನ್ ಆರ್ಯನ್ ಶರ್ಮಾ ಅಂತಲೇ. ಸೊ ಈ ಸ್ಟೆಲ್ಲಿಂಗ್ ಸಿ ಗೈಸ್, 10 lakh ಯೂಸ್ ಮಾಡಿ 1 lakh ಪ್ರಾಫಿಟ್ ಮಾಡ್ಬೋದು, ದೊಡ್ಡ ವಿಷಯ ಅಲ್ಲ, ಇದು ಬರೀ 1% ಪ್ರಾಫಿಟ್ ಅಂತ ಹೇಳ್ತಾರೆ ಸರ್. ಬಟ್ ಇದಕ್ಕೆ ಏನು ಉತ್ತರ ಕೊಡ್ತೀರಾ ಸರ್? 10 lakh ಯೂಸ್ ಮಾಡಿ ತಿಂಗಳಿಗೆ, ಸೊ ಇಸ್ ಇಟ್ 1 day ಆರ್ 1 month? 12 days ಅಗೋ ಸರ್. ಇದು ಬರೀ 1% ಪ್ರಾಫಿಟ್ ಅಂತ ಇವರು ಜನರಿಗೆ ಹೇಳ್ತಾ ಇದ್ದಾರೆ. ಸೊ ಇದು ಯಾರ್ದೋ ಒಂದು ಪ್ರಾಫಿಟ್ ವಿಡಿಯೋ ನೋಡಿ ಹೇಳಿರೋಂಥ ರಿಪ್ಲೈ. ಸೊ ಡೆಫಿನೆಟ್ಲಿ ಸಿ, 10 lakh ಹಾಕಿ 1 lakh ಮಾಡೋಕ್ಕೆ ಚಾನ್ಸ್ ಆಗಲ್ಲ. ಇದು 10% ಆಗುತ್ತೆ. 10% ಪ್ರಾಫಿಟ್ಸು ಎಕ್ಸ್ಪೆಷಲಿ 1 month ತೊಗೊಂಡ್ರು ಸಹ ಮಾಡೋದು ಕಷ್ಟ ಇದೆ. ಸೊ ಇವ್ರ ಪ್ರಕಾರ ಅದು ಈಸಿ ಅನಿಸುತ್ತೆ. ಬಟ್ ಇನ್ ಮಾರ್ಕೆಟ್ಸ್ ಮಂತ್ಲಿ ನೀವು 10 lakh ಹಾಕ್ಕೊಂಡು ಬರೀ 30-40,000 ಮಾಡಿದ್ರೆ ಇವರ್ ಒನ್ ಆಫ್ ದ ಗ್ರೇಟೆಸ್ಟ್ ಟ್ರೇಡರ್. ಸೊ 10 lakh ಹಾಕ್ಕೊಂಡು ಒಂದು 3-4% ಮಂತ್ಲಿ ಮಾಡ್ಬೋದೇ ಹೊರತು, ಸೊ 10 lakh 1 lakh 2 lakh ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಯು ಮೇ ಲೂಸ್ ಯುವರ್ ಎಂಟೈರ್ ಕ್ಯಾಪಿಟಲ್. ಸಿ, ಅಷ್ಟೆಲ್ಲ ರಿಸ್ಕ್ ತೊಗೊಂಡ್ರೆ ನಾವು ಎಂಟೈರ್ ಕ್ಯಾಪಿಟಲ್ನೇ ಕಳ್ಕೊಬೇಕಾಗುತ್ತೆ. ರೈಟ್ ಸರ್, ಥ್ಯಾಂಕ್ ಯು ಸೋ ಮಚ್. ಸೊ ಇದ್ರ ವಿತ್ ಅ ಕೋಟ್ ಐ ಆಮ್ ಎಂಡಿಂಗ್ ದಿಸ್. ಸೊ ಸ್ಟಾಕ್ ಮಾರ್ಕೆಟು ಮಾಡೋದಕ್ಕೆ ಸಿಂಪಲ್ ಆಗಿ ಕಾಣಿಸುತ್ತೆ, ಬಟ್ ಇಟ್ ಈಸ್ ನಾಟ್ ಈಸಿ ಆ್ಯಸ್ ಇಟ್ ಲುಕ್. ಸೊ ಇದನ್ನು ಅರ್ತ್ಕೊಂಡು ಕಲ್ತ್ಕೊಂಡು ನೋಡಿ ಮಾಡಿದ್ರೆ ಮಾತ್ರನೇ ರಿಟರ್ನ್ಸ್ ಎತ್ಬೋದು. ಬಟ್ ಪ್ರಾಫಿಟ್ ಬೈ ಮಾಡೋದು ಸೆಲ್ ಮಾಡೋದು ಇಟ್ಸ್ ಆಲ್ ಅ 1 click ಬಟನ್. ಬಟ್ ಅದೇ 1 click ಮನೆನೂ ಬಿದ್ದೋಗುತ್ತೆ, ಅದೇ 1 click ಮನೆನೂ ಎದೇಳುತ್ತೆ ಅಂತ ಹೇಳ್ಬಿಟ್ಟು ವಿಲ್ ಎಂಡ್. ಆ್ಯಂಡ್ ಸರ್, ನೀವು ಇಷ್ಟು ದಿನ ನಮ್ಮ ವೀಕ್ಷಕರು ಲೈಕ್ 23,000 ಆಲ್ಮೋಸ್ಟ್ ವಿ ಆರ್ ರೀಚಿಂಗ್ ಸರ್, ಆ ಸಬ್ಸ್ಕ್ರೈಬರ್ಸ್ಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸೊ ಡೆಫಿನೆಟ್ಲಿ, ಸೊ ನಮ್ಮ ಟಿಡಿ ಅಕಾಡೆಮಿ ಸಬ್ಸ್ಕ್ರೈಬರ್ಸ್, ಸೊ ನಿಮ್ಮಿಂದಲೇ ನಾವು. ಸೊ ಡೆಫಿನೆಟ್ಲಿ ನಿಮಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಿ ಮಾರ್ಕೆಟ್ ಅನ್ನೋದು ದೊಡ್ಡ ಸಮುದ್ರ. ಇದರಲ್ಲಿ ನೀವು ಈಜಾಡಬೇಕಾದ್ರೆ ಸಿ ನಾವೆಲ್ಲ ಸಣ್ಣ ಸಣ್ಣ ಮೀನುಗಳು, ದೊಡ್ಡ ದೊಡ್ಡ ತಿಮ್ಮಿಂಗಳು ನಮ್ಮ ಮೇಲೆ ಇರುತ್ತೆ. ಡೆಫಿನೆಟ್ಲಿ ನೀವು ಚೆನ್ನಾಗಿ ಕಲಿತು ಪ್ರಾಕ್ಟೀಸ್ ಮಾಡಿ, ಫಸ್ಟು ಯು ಸ್ಟಾರ್ಟ್ ವಿತ್ ಸ್ಮಾಲ್ ಸಿಂಗಲ್ ಲಾಟ್ಸಲ್ಲಿ ಮಾಡಿ. ಸೊ ನಾನು ನೋಡ್ತಾ ಇದ್ದೀನಿ ಎಷ್ಟೋ ಜನ ಹ್ಯೂಜ್ ಲಾಟ್ಸಲ್ಲಿ ಆರ್ಡರ್ಸ್ ಪ್ಲೇಸ್ ಮಾಡ್ತಾರೆ, ಇನ್ನು ಮಾರ್ಕೆಟ್ಗೆ ಬಂದು ಇನ್ನು 2 months ಆಗಿಲ್ಲ. 2 months ಲಾಟು 20 lots 100 lots ಹೊಡಿತಾ ಇದ್ದಾರೆ ಆಪ್ಷನ್ಸಲ್ಲಿ. ಆ್ಯಂಡ್ ಅದು ಆಪ್ಷನ್ಸ್ ಅನ್ನೋದೇ ಒಂದು ದೊಡ್ಡ ಒಂಥರ ಸ್ಟಾಕ್ ಮಾರ್ಕೆಟಲ್ಲಿ ದೊಡ್ಡ ವಿದ್ಯೆ ಅಂದರೆ ಆಪ್ಷನ್ಸೇ. ಸೊ ಅಲ್ಟಿಮೇಟ್ಲಿ ನೀವು ಆಪ್ಷನ್ಸಲ್ಲಿ ಸಕ್ಸಸ್ ಆಗಬೇಕಾದ್ರೆ ಸೆಲ್ಲಿಂಗ್ ಕಡೆ ಬರಲೇಬೇಕು. ಇವತ್ತಿಲ್ಲ ನಾಳೆ, ನಾಳೆ ಇಲ್ಲ ನಾಳಿದ್ದು ಆಪ್ಷನ್ ಸೆಲ್ಲಿಂಗ್ ಕಡೆ ಬರಲೇಬೇಕು. ದೆನ್ ಓನ್ಲಿ ವಿಲ್ ಬಿಕಮ್ ಸಕ್ಸಸ್ಫುಲ್. ಆಲ್ ರೈಟ್. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಸಲದ Q&A. ಸೊ ನಾವು 5-6 ಸಬ್ಸ್ಕ್ರೈಬರಿಂದ ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದು ಓವರಾಲ್ ಲೈಕ್ 1 ವರ್ಷದ ಹಿಂದೆ. ಇವತ್ತು ನಾವು 24,000 ಹೃದಯಗಳನ್ನ ಗೆದ್ದಿದ್ದೀವಿ. ಸೊ ದ್ಯಾಟ್ ವಿ ಹ್ಯಾವ್ ಗಾಟ್ 24,000 ಸಬ್ಸ್ಕ್ರೈಬರ್ಸ್. ಸೊ ಆ ನಮ್ಮ ವೀಕ್ಷಕರಿಗೆ ಮನೋಜ್ ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಡೆಫಿನೆಟ್ಲಿ ಒಬ್ಬ ಸ್ಟೂಡೆಂಟು 10-15 ಸ್ಕೂಲು ಕಾಲೇಜು, ಸೊ ಫುಟ್ಬಾಲ್ಗಳಲ್ಲಿ ನಿಂತ್ಕೊಂಡು ಬಸ್ಸಸ್ಸಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ಎಜುಕೇಷನ್ ಕಂಪ್ಲೀಟ್ ಮಾಡ್ತಾರೆ, ಆದರೂ ಸಹ ಕೆಲಸ ಸಿಗೋದಕ್ಕೆ ಇನ್ನೊಂದು 4-5 ವೇಸ್ಟ್ ಮಾಡ್ತಾರೆ. ಸೊ 20 ಆದಮೇಲೆ ಅವ್ರಿಗೆ ಏನೋ ಒಂದು ಸಣ್ಣ ಜಾಬ್ ಬರುತ್ತೆ, 15-20 ಸಂಬಳ ಬರುತ್ತೆ. ಬಟ್ ಸ್ಟಾಕ್ ಮಾರ್ಕೆಟಲ್ಲಿ ಹೆಂಗಾಗುತ್ತಂದರೆ,
ಇವತ್ತು ಟ್ರೇಡಿಂಗ್ ಯೂಟ್ಯೂಬ್ ನೋಡ್ಕೊಂಡು ಕಲ್ತ್ಕೊಳ್ಳೋದು, ನಾಳೆ ಬೆಳಗ್ಗೆ ದುಡ್ಡು ಹಾಕೋದು, ನಾಳೆ ಇದಕ್ಕೆಲ್ಲ ಸಾವುಕಾರ ಆಗೋಕ್ಕೆ ಹೋಗ್ತಾರೆ. ಸೊ ಅದರಿಂದ ಎಷ್ಟೋ ಜನ ದುಡ್ಡು ಕಳ್ಕೊಂಡು ತುಂಬ ಕಷ್ಟದಲ್ಲಿ ಸಿಕ್ಕಾಕೊಂತಾರೆ. ಸೊ ಅವ್ರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಫಸ್ಟು ಚೆನ್ನಾಗಿ ತಿಳ್ಕೊಳ್ಳಿ, ಸ್ಟಾಕ್ ಮಾರ್ಕೆಟ್ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿ ಸ್ಟಡಿ ಮಾಡಿ, ಪ್ರಾಕ್ಟಿಕಲ್ಸ್ ಮಾಡಿ. ಸೊ ಮೇನ್ಲಿ ಪ್ರಾಕ್ಟಿಕಲ್ಸ್ ಸೆಷನ್ಸ್ ಎಲ್ಲೆಲ್ಲಿ ಕೊಡ್ತಾರೋ ಅವರೆಲ್ಲ ಹೋಗಿ ನೋಡಿ. ಸೊ ರಿಯಲ್ ಟ್ರೇಡರ್ಸ್ ಕುತ್ಕೊಂಡು ಹೆಂಗೆ ಟ್ರೇಡ್ ಮಾಡ್ತಾರೆ, ಒಂದು ಟ್ರೇಡರ್ಸ್ ಗ್ರೂಪ್ ಒಳಗಡೆ ಕುತ್ಕೊಂಡು ಟ್ರೇಡ್ ಮಾಡಿದಾಗ ನಿಮ್ಗೆ ತುಂಬ ನಾಲೆಜ್ ಸಿಗುತ್ತೆ. ಅದು ನಮ್ಮ ಕರ್ನಾಟಕದಲ್ಲಿ 150 ಟ್ರೇಡರ್ಸು ಒಂದೇ ಭಾಗದಲ್ಲಿ ಕುತ್ಕೊಂಡು ಟ್ರೇಡ್ ಮಾಡೋದಂದರೆ ಅದು ಟಿ ಡಿ ಅಕಾಡೆಮಿ ಬೆಂಗಳೂರಿನ ರಾಜಾಜಿನಗರಲ್ಲಿದೆ. ಒಂದ್ಸತಿ ನಿಮ್ಮ ಲೈಫಲ್ಲಿ ಬಂದು ಈ ರಾಜಾಜಿನಗರ್ ಬ್ರಾಂಚಿಗೆ ವಿಸಿಟ್ ಮಾಡಿ, ಟ್ರೇಡರ್ಸ್ನ ನೋಡಿ, ಮಾತಾಡಿಸಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ದೆನ್ ಓನ್ಲಿ ತುಂಬ ಬಿಗ್ ಕ್ಯಾಪಿಟಲ್ ಹಾಕ್ಕೊಂಡು ಟ್ರೇಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಯು ವಿಲ್ ಡೆಫಿನೆಟ್ಲಿ ಬಿಕಮ್ ಸಕ್ಸಸ್ಫುಲ್. ಸೊ ನಮ್ಮ ಸಂಸ್ಥೆ ಬಗ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ನಮ್ಮ ಟಿ ಡಿ ಅಕಾಡೆಮಿ ಆ್ಯಪ್ನ ಡೌನ್ಲೋಡ್ ಮಾಡಿ, 25 rupees ಕೋರ್ಸಸ್ ಎಲ್ಲ ಇದೆ, ಇದನ್ನೆಲ್ಲ ಅಬ್ಸರ್ವ್ ಮಾಡಿ ನೋಡಿ. ದೆನ್ ಯು ಕ್ಯಾನ್ ಥಿಂಕ್ ಆಫ್ ಮಾರ್ಕೆಟ್ನ ಒಂದು ಓವರ್ವ್ಯೂ ಚೇಂಜ್ ಆಗುತ್ತೆ ನಿಮಗೆ. ಸೊ ಈ ಒಂದು ನಮ್ಮ ಟಿ ಡಿ ಅಕಾಡೆಮಿ ಆ್ಯಪ್ನ ಮೋರ್ ದೆನ್ 10,000+ ಐ ಮೀನ್ ಡೌನ್ಲೋಡ್ಸ್ ಆಗಿದೆ, ಆ್ಯಂಡ್ ಮೋರ್ ದೆನ್ 5,000 ಸ್ಟೂಡೆಂಟ್ಸ್ ನಮ್ಮ ಕೋರ್ಸಸ್ನ ತೊಗೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ, ತುಂಬ ಕಲ್ತಿದ್ದಾರೆ, ಆ್ಯಂಡ್ ಅವರು ನಮ್ಮ ಸಂಸ್ಥೆಗೆ ಅಷ್ಟೇ ಕೃತಜ್ಞತೆಯನ್ನು ಸಹ ಸಲ್ಲಿಸಿದ್ದಾರೆ. ಸೊ ಥ್ಯಾಂಕ್ ಯು ಗೈಸ್, ನಿಮ್ಮ ಒಂದು ಸಪೋರ್ಟಿಂದ ನೀವು ಬೆಳೀತಾ ಇದ್ದೀರಾ, ಆ್ಯಂಡ್ ನಮ್ಮನ್ನು ವಿ ಹ್ಯಾವ್ ಗ್ರೋನ್ ಅಪ್ ಬಿಕಾಸ್ ಓನ್ಲಿ ಬಿಕಾಸ್ ಆಫ್ ಯು. ಸೊ ವಿ ಥ್ಯಾಂಕ್ ಯು ಫ್ರಮ್ ಅವರ್ ಬಾಟಮ್ ಆಫ್ ಮೈ ಹಾರ್ಟ್. ಥ್ಯಾಂಕ್ ಯು. ಥ್ಯಾಂಕ್ ಯು ಗೈಸ್, ಥ್ಯಾಂಕ್ ಯು ಸೊ ಮಚ್. ಸೊ ನೀವು ನೋಡ್ತಾ ಇದ್ರೆ ಟಿ ಡಿ ಅಕಾಡೆಮಿ ಕನ್ನಡ ಚಾನಲ್, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಮರಿಬೇಡಿ. ವಿ ವಿಲ್ ಕಮ್ ಬ್ಯಾಕ್ ವಿತ್ ಅನದರ್ ಸೆಷನ್ ಅಂತ ಹೇಳ್ತಾ ಇವತ್ತಿನ ಸೆಷನ್ನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸೊ ಮಚ್ ಮಾತಾಡ್ತೀನಿ.